ಅದು ಇದಲ್ಲ ಕೋಳ್ತೋದ ಅಡಿಗೆ ಮಾಡ್ತಾನೆ ಅದು ನೀವು ಮಾಡಿ ಸಾಕಲ್ಲ ನಿಮ್ಮ ಅಡಿಗೆ ಅಂದ್ರೆ ನಂದು ಕೋಳ್ತೋದ ಅಡಿಗೆ ಎಲ್ಲ ನಾನು ಮಾಡ್ದೆ ಎಂತ ಮಾತಾಡ್ತೆ ಯಾರು ಹೇಳ್ತೀನಿ ದಿನ ವ್ಯಾಪಾರ ಮಾಡೋದು ನನಗೆ ಗೊತ್ತಿಲ್ಲ ತರಕಾರಿ ತರಕಾರಿ ಎಲ್ಲ ಕರ್ಕೇರಿ ಅಂತ ಯಾವಾಗ ಕರ್ಕೇರಿ ಈಗ ಗೊತ್ತಿಲ್ಲ ಕರ್ಕೇರಿ ನೋಡು ತರಕಾರಿ ಜಲ್ದಿನ ಗುರ್ತ ಒಳ್ಳೆ ಆಯ್ತಾ ಕಂಡ್ರೆ ಗೊತ್ತಾಯ್ತು ಅವರಿಗೆ ಎಂತಾಯ್ತು ಯಾರು ಸುದ್ದಿ ಯಾರು ಎಂತಾಯ್ತು ಇವರಿಗೆ ಯಾರಿದೆ ಓಯ್ ಯಾರು ನಾನು ಜಲ್ದಿನ ಮಗಳ ಅಪ್ಪ ಇಲ್ವಲ್ಲ ಅಮ್ಮನೂ ಅಲ್ಲ ಅಯ್ಯೋ ದೇವ್ರೆ ಅದಲ್ಲ ಅಯ್ಯೋ ನಾನು ಈ ಜಲ್ದಿನ ಮಗಳು ಅಲ್ಲ ನಾನು ಬಸವಣ್ಣನ ಮಗಳು ಎರ್ಕೊಂಡು ಬಸವಣ್ಣ ಅಲ್ಲ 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 ನಾನು ಊಜಿಕಡ್ಡಿ ಬಸವಣ್ಣನ ಮಗಳು ಬಸವಣ್ಣ ಊಜಿಕಡ್ಡಿ ಹೆಚ್ಚಿ ಆಯ್ತಾ ಹೌದು ಈ ವರ್ಷ ಹಚ್ಚಿದ್ರ ಅಂತ ಬಸವಣ್ಣನ ಊಜಿಕಡ್ಡಿ ಹಾಗೆ ಹೊತ್ತಾಯ್ತಾ ಈಗ ಬಸವಣ್ಣ ಹಾಗೆ ಹೊತ್ತಾಯ್ತಾ ಹೋಗ್ತಾ ಯಾರು ಮಗಳಾರೇನು ಹಾಕ್ತಾರಂತ ಇವರು ಯಾರು ತರಕಾರಿ ತಗೊಂಡು ಎಲ್ಲ ಬೆಂಡೆಕಾಯಿ ಉಂಟು ಕಾಲಿಗೆ ಎತ್ತಾಯ್ತಾ ಹೆಣ್ಣು ಮಕ್ಕಳ ಕಂಡ್ರೆ ಆಸೆ ಬಾಯಿನ ಓಡಿಸ್ಕೊಂಡು ತೊಂಡೆಕಾಯಿ ಹೌದಾ ಇದು ಮರ್ಕೊಂಡಿ ಉಂಟಾ ಮರ್ಕೊಂಡಿಯಾ ನುಗ್ಗೆಕಾಯಿ ಉಂಟಾ ನುಗ್ಗೆಕಾಯಿ ಕತೆ ಆಯ್ತಲ್ಲ ಅಂದ್ರೆ ಮೊದ್ಲು ಬಂದು ಭಾಗವತರು ನುಗ್ಗೆಕಾಯಿ ತಕೊಂಡು ಹೋದ್ರು ಪುಣ್ಯಾತ್ಮ ಮನೆ ಓಡುದು ಎಂತ ಕನಕ ಹೌದಾ ಹೌದಾ ಅಷ್ಟು ತರಕಾರಿ ಬೇಕು 1,000 ಕೊಡ್ತಾರೆ ಎಲ್ಲಿ ಹೊರಟಿದ್ದಲ್ಲ ತರಕಾರಿ ವ್ಯಾಪಾರ ನಿಲ್ಲಿಸುವುದಕ್ಕಾಗಿ ಬಂದು ತರಕಾರಿ ವ್ಯಾಪಾರ ಮಾಡ್ಬೇಕಂತಾದ್ರೆ ಸುಂಕವನ್ನು ಕೊಟ್ಟು ವ್ಯಾಪಾರ ಮಾಡ್ಬೇಕು ಮೊನ್ನೆ ಹೊಡೆದು 3 ದಿವಸ ಹೇಳಲಿಲ್ಲ 1,000 ಹಪ್ಪಳ ಅಂತ ಹೇಳಿದ್ನಿಲ್ಲ ಇಡೀ ಹಪ್ಪಳ ಹೊಡಿಯೋದು ಹಪ್ಪಳ ತರಕಾರಿಯನ್ನು ಮಾರಾಟ ಮಾಡಬಹುದು ಆಕ್ಷೇಪ ನಮ್ಮದಲ್ಲ ಸುಂಕವನ್ನು ಕೊಡ್ಲೇಬೇಕು ಕೊಡ್ಲಿಲ್ಲ ಅಂತ ಹೇಳೋರು ಕೇಳೋರು ಇಲ್ಲಂತ ಅಣ್ಣ ಇದ್ದಾನೆ ನೋಡಿಲಿ ಭಯಂಕರ ಮೂಸಣ್ಣ ಮರವ ಅವನು ಮೂಸಣ್ಣ ಏನ್ ಮಾತಾಡ್ತಾ ಇದೀಯ ಸುಮ್ಕೆ ಕೊಟ್ಟು ಹೋಗ್ಬೇಕಂತ ಆದ್ರೆ ಇಲ್ಲಿ ಗಲಾಟೆ ಮಾಡ್ತೀರಾ ಬಿಡುದಿಲ್ವಾ
ಅಪರೂಪ ಅಲ್ಲ. ಅಸಂಬದ್ಧ ಪ್ರಲಾಪಿಯೇ, ಏನು ಮಾಡ್ತಾ ಇದ್ದಿದ್ದು ಕಲ್ಪನೆ ಉಂಟೇನಾ? ನೂರಾರು ಮಂದಿ ಸೇರಿದ್ದ ಸ್ಥಳದಲ್ಲಿ ಅಮಲಗಾತ ಹೆಣ್ಣಪ್ಪಳ ಸೀರೆ ಸಿರಿಗೆ ಕೈಕಿ ಎಳದಾಯುತ್ತಾ ಇದ್ದೀಯಲ್ಲ, ಎಲ್ಲಿಟ್ಟಿದ್ದಿ ಬುದ್ಧಿಯನ್ನು? ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಸ್ಕೃತಿಗೆ ತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದೀಯ ಮುದಕ್ಕೆ ಅನುಮಾನವೇ ಇಲ್ಲ. ನಮ್ಮ ಈ ಪುಣ್ಯಭೂಮಿ ಹೇಗೆ ಕೇಳು, ಉಣ್ಣುವ ಅನ್ನವನ್ನು ದೇವರನ್ನು ಕರೆಯುತ್ತ ಸಂಸ್ಕೃತಿ, ನಡೆದಾಡುತ್ತ ಮಣ್ಣನ್ನು ದೇವರನ್ನು ಕರೆಯುತ್ತ ಸಂಸ್ಕೃತಿ, ವ್ಯಯ ಮಾಡುತ್ತ ಧನವನ್ನು ದೇವರನ್ನು ಕರೆಯುತ್ತ ಸಂಸ್ಕೃತಿ. ಇನ್ನು ಕೇಳ್ತೀಯಾ? ಹೆಣ್ಣನ್ನ ದೇವರನ್ನು ಕರೆಯುತ್ತ ಸಂಸ್ಕಾರ ಎಲ್ಲಿ ಕೇಳಿದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ. ಅಂತ ಪರಂಪರೆಯನ್ನು ಮೀರುವ ವ್ಯವಹಾರ ಮಾಡಿದ್ರೆ ಯಾದ ಗುಂಡಿಗೆ ಸೀಳು ಬಿಡ್ತೇವೆ.